ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂದರೆ, ಈಗ ನಾವು ಯಾವುದಾದ್ರು ಊರಿಗೆ ಹೋಗ್ಬೇಕಾದ್ರೆ ನಾವು ಟ್ರೈನ್ನ ಯಾವ ಥರ ಚೆಕ್ ಮಾಡಬೇಕು, ಯಾವ ಥರ ಟ್ರೈನ್ ಚೆಕ್ ಮಾಡಬೇಕು ಅಂತ ಅದಕ್ಕೋಸ್ಕರ ಒಂದು ಆ್ಯಪ್ ಇದೆ ಪ್ಲೇಸ್ಟೋರಲ್ಲಿ. ನೀವು ಏನಪ್ಪ ಅಂದರೆ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಸಿಂಪ್ಲಿ ವೇರ್ ಈಸ್ ಮೈ ಟ್ರೈನ್ ಅಂತ ಹೇಳಿದ್ರೆ ಈ ಆ್ಯಪ್ ಬಂದ್ಬಿಡುತ್ತೆ. ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆಲ್ಲ ಹೆಲ್ಪ್ ಆಗುತ್ತೆ. ನಿಮ್ಮ IRTC ನಂಬರು, PNR ನಂಬರ್ ಇದೆ, ಎಲ್ಲ ನಿಮ್ಗೆ ಹೆಲ್ಪ್ ಆಗ್ತಿತ್ತು. ಸಪೋಸ್ ನೋಡಿ, ಈಗ ನೀವು ಬ್ಯಾಂಗ್ಳೂರಿಂದ ಮೈಸೂರು ಹೋಗ್ಬೇಕಂತ ತಿಳ್ಕೊಳ್ಳಿ. ಮೈಸೂರು ಹೋಗ್ಬೇಕಾದ್ರೆ ಈ ಥರ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತ ಹಾಕಿದ್ರೆ ಸಾಕು, ಎಷ್ಟು ಟ್ರೈನ್ ತೋರಿಸ್ತೀನಿ. ನೀವು ಇವತ್ತು ಹೋಗ್ಬೇಕಾ, ನಾಳೆ ಹೋಗ್ಬೇಕಾ, ಸಪೋಸ್ ನೀವು ನಾಳೆ ಹೋಗ್ಬೇಕಂದ್ರೆ ಈ ಥರ ಟುಮಾರೋ ಅಂತ ಹಾಕಿದರೆ ಎಷ್ಟು ಟ್ರೈನ್ ಅಂತ ಎಲ್ಲ ತೋರಿಸುತ್ತೆ ಫ್ರೆಂಡ್ಸ್. ಅದೇ ರೀತಿ ಇವತ್ತು ಹೋಗ್ಬೇಕಂತ ಇವತ್ತು ಎಷ್ಟು ಟ್ರೈನ್ ಇದೆ ಫ್ರೆಂಡ್ಸ್ ಎಲ್ಲ ತೋರಿಸುತ್ತೆ. ನೈಟ್ ಎಷ್ಟು ಟ್ರೈನ್ ಇದೆ ನೋಡಿ ಆ ಥರ. ಅದು ಬಿಟ್ಟು ನೀವು ಮತ್ತೆ ಕ್ಯಾಲೆಂಡರ್ ಮೇಲೆ ಚೇಂಜ್ ಮಾಡ್ಕೋಬೇಕು. ನೀವು ಯಾವ ಡೇಟ್ ಬೇಕು ಆ ಡೇಟ್ಗೆ ಚೇಂಜ್ ಮಾಡೋಕ್ಕೆ ಹೋಗ್ಬೋದು ನೀವು. ಥ್ಯಾಂಕ್ ಯು ಫ್ರೆಂಡ್ಸ್ ಫಾರ್ ವಾಚಿಂಗ್. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.